ಅಕ್ಕಾದ ಉತ್ತರೆ ಅಕ್ಕಾದ ಕನಕಾಂಗಿ ಎಮ್ಮ ಕಾಂತನು ಕಂತು ರೂಪವನ್ನು ತೊಟ್ಟು ದುರಕ್ಕೆ ಹೋಗುವನಂತೆ. ಆದ ಕಾರಣ ಬರದಿಂದ ಹೋಗಿ ಕಾಂತನ ಚರಣಕ್ಕೆ ವಂದಿಸಿ ಅರಮಂದಿರಕ್ಕೆ ಕರೆದುಕೊಂಡು ಬರನ ಬಾರೆ ತಂಗಿ ಸುಭಾಂಗಿ. ನಿನ್ನಿಷ್ಟದಂತ ಕನಕಾಂಗಿ. ಕಲ್ಕಂಬ ಗ್ರಾಮದ ಪೂಜ್ಯರಾಗಿರ್ತಕ್ಕಂಥ ಶ್ರೀ ರುದ್ರಮುನಿ ತಾತ್ನವರಿಗೆ ಮ್ಯಾನೇಜರ್ ಆಗಿರ್ತಕ್ಕಂಥ ರುಮಾಲ್ ಗುಳಪರು ಮತ್ತು ಜಡೇಪರ್ ಅವರು ಮಾಲಾರ್ಪಣೆ ಮಾಡಿ ಶಾಲು ಹೊತ್ತಿಸುವ ಮುಖಾಂತರ ಗೌರವ ಸಮರ್ಪಣೆ ಅರ್ಪಿಸ್ತಾ ಇದ್ದಾರೆ. ಅಭಿಮನ್ಯು ಪ್ರಿಯ ಪ್ರಿಯ ಎಂದ ಭಯವಿಲ್ಲಯೇ ಎಲ್ಲ ಬೇಡದಷ್ಟು ನಿನ್ನ ಜಾತಕ್ಕೆ ಬೇಕು. ನನ್ನ ನಮಗೆ ಬೇಕಿಲ್ಲದ ಮೇಲೆ ಮತ್ತೆ ಯಾರಿಗೆ ಬೇಕಾಗಿರೋದು? ಸತಿಯರ ಮುಂದೆ ತಿಳಿಸಿದರೆ ಪೋಲ ಕಾರ್ಯವ ಜಯವಾಗದಲ್ಲ ಸುಂದರ. ಹಾಗೆ ಹೋದರೆ ಜಯವಾಗುವುದೇ, ಹೋದರೆ ಜಯ ಪಂದ್ಯ ಬರಬರ ಸುಂದರ. ಯಾರು ಹೇಳಿದರು? ಹೇಳು ಕೇಳು. ಓ ಪ್ರಿಯ ಚೆನ್ನಾಗಿ ಕೇಳು. ಅದೇನು ಸವಿಸ್ತಾರವಾಗಿ ಹೇಳಬಾರದು. ಪ್ರಿಯ ಪ್ರಿಯ ತಳ ತಳನೆ ಹೊಳೆವ ತಳ ತಳನೆ ಹೊಳೆವ ಮನಹೊಲ್ಲವನೇ ಮನೋಹರೇ ತಮ್ಮ ಪಾದ ಪದ್ಮಗಳಿಗೆ ನಮಗಾಶ್ರಯ. ಆತ ಕಾಂತೆ ಮೇಘ ಆಚರಿಸಿದ ಚಕೋರ ಪಕ್ಷಿಯಂತೆ ವಾರದೆ ಆಚರಿಸಿದ ಮಚ್ಚಂಗಳಂತೆ. ಸುಂದರ ಸುಂದರೇ ನಾವು ನಿಮ್ಮ ಆಶ್ರಯವನ್ನು ಪಡೆದು ಬಂದಿರು. ಹೌದಲ್ಲವೇ ಮನೋಹರೇ? ಅಷ್ಟರೊಳಗೆ ನಮ್ಮ ಮೇಲೆ ಇಂಥ ಮನಸ್ಸು ಮಾಡಿ ಕಾಲಕ್ಕೆ ಹೋಗುವ ಪ್ರಿಯ ತಮ್ಮ ಪಾದ ಪದ್ಮಗಳಿಗೆ ನಮಗಾಶ್ರಯ. ಹೇ ಉಡ ರಾಜಮುಖಿ ಆದ ಮಡದ ಮನೆ ಸಡಗರ ಸೌಂದರ್ಯ ಅತಿಥಿಶೇಗಂದಪ್ಪುವ ಸುಂದರೇ. ಖಡ್ಗೋಪ ಗಂಡ ಕೌರವನ ಪಡೆಗಾಡರ ಕನ್ನದೋಡಾದಿಗಳನ್ನು ರಣ ಪಡೆವ ಕೆಡವೆ ಬರವರೆಗೆ ಅನ್ನಗಳ ಕೋಪವನ ಸಹಿಸಲಾಗದ ತಡ ಮಾಡದರೆನ್ನ ಗುಣದಳಿಗೆ ತೆಳ ಮತ್ತು ಮುಖಿಯಾದ ಪರಮಾಕ್ಷಿಯೇ. ರೋಷಭಕ್ತನಾಗಿ ಸುಭದ್ರಿಯ ಕುಮಾರನಾಗ್ಯ ಬದ್ಧರಾಗಿ ಸೋಹಗ್ರಹದ ಒದ್ದೊತ್ತ ಕೋಪಾತ ಕುಲತೆಯನ್ನು ಕೆತ್ತಬೇಕಟ್ಟು ಸುಂದರಾಗಿ ಬಂದಿರವರದು ಸದ್ಬುದ್ಧಿಯಿಂದ ನಿನ್ನ ಗುಣದೊಳಗೆ ತೆಳವತ್ತಕ್ಕೆ ಆಗರ ಮಣಿ ಅಭಿಮಾನ್ಯವನ ಮೋಹದ ರಾಣಿ. ಕಾಂತೆ ಯಾರ ಕೂಡ ಪಂಥವ ಕಟ್ಟಕ್ಕೆ ಹೋಗುತ್ತವೆ? ನನ್ನ ಪಂಥದ ಗೋಷ್ಠಿ ನಿನಗೆ ಯಾತಕ್ಕೆ ಬೇಕು ನಲ್ಲಿ? ಮತ್ತೆ ಇನ್ಯಾರಿಗೆ ಬೇಕಾಗಿರೋದು? ಏ ಸುಂದರೇ ಆತ ಕಾಂತೆ ಕರ್ಣ ದ್ರೋಣರ ಕೂಡ ಪಂಥವನ್ನು ಕಟ್ಟಕ್ಕೆ ಹೋಗುತ್ತವೆಯಾ?
ಕೌರವ ಕರ್ಣ ಕೊನ್ನೆಗಳ ಕೂಡ ಪಂಥವನ್ನ ತೊಟ್ಟು ಹೋಗುವನಲ್ಲಿ ಪಾಠ ಕಾಂತೆ ಅವರ ವಿಚಾರವನ್ನು ನೀನೇ ತಿಳಿದುಕೊಂಡಿರುವೆಯಾ? ನೀನದಕ್ಕೆ ತಿಳಿದು ಬಂದಿರುವುದೇ? ನಾನು ತಿಳಿದುಕೊಂಡೇ ಬಂದಿರುವೆನು. ಹಾಗಾದರೆ ಸವಿಸ್ತಾರವಾಗಿ ಹೇಳು. ಏನು ಕೇಳು? ಅದೇನು ಚೆನ್ನಾಗಿದೆ? ಓ ಭಾರತವೇ ಓ ಮಾಧವ ವಂಶೋದ್ಭವರ ಪ್ರಿಯಕರ. ಹೆಬ್ಬರ ಸತಿಯರನ್ನ ಮರೆತು ಕಡಲ ದ್ರೋಣರ ಕೂಡ ರಣರಂಗಕ್ಕೆ ಹೋಗೋದು ಸರಿಯಲ್ಲ. ಅದು ಏತಕ್ಕೆ ಸರಿಯಲ್ಲ ನನ್ನೇ? ಸತಿಯಾರೆಯನ್ನ ಮಾತನ್ನ ಕೇಳು. ಸುಮ್ಮನೆ ನಮ್ಮ ಹೊರ ಮಂದಿರಕ್ಕೆ ಹೋಗ ನಡೀರನ್ನ ಬುದ್ಧಿಸಪ್ಪನ್ನ. ಹೋಗಬೇಡಿ ಅದನ್ನ ಆಗಬೇಡಿಯೇ. ಪ್ರಿಯಾ ಭೋಗಬೇಡಿ ಅದನ್ನ ಆಗಬೇಡಿ. ಆದರ ಮತ್ತೆ ನನಗೆ ಬಹುಭಾಗವನ್ನು ಕೊಡದ ಕಾರಣ ಕೌರವನ ಬೇಗನೆ ಈಗ ಬರವನಲ್ಲ ಕಣದ ದನ ಒತ್ತಡದ ಜಂಗುತೆ ಕೈದ ಸಾಗಿ ಹೋಗುವ ಸಮಯದಲ್ಲಿ ಎನ್ನಗೆ ಸುಂದರಿ ಆಗೆಗಳಾದ ದುರ್ಯೋಧನಾದಿಗಳ ಸಿರಗಳ ಜಗನ್ನಾಥರಕ್ಕೆ ಒಗದ ನಗರ ಸೋದರಿಯ ಮಗನಿಗೆ ಬಗೆಬಗೆಯಾಗಿ ಹೇಳಿದರೆ ನಾನು ಹೋಗೋದು ಬಿಡಬಲ್ಲನೆ. ಏನಲ್ಲೇ ನಲ್ಲ ಪಡವ ಮೊರೆ ಬಡದ ಪಡವೆಯನ್ನು ಕಡೆಗಳ ನೆನೆಸಿದ ತಡೆ ಎಲ್ಲ ಪಡೆದ ಧರಣಿಯ ಬಂಜ ಅನ್ನುವುದಕ್ಕೆ ಸಂಚಾರ ಬಡ ನಡುವಿನ ಮಡದ ಬಡಿ ಸೌಂದರ್ಯದ ಖಣಿ ಕಾಂತಿ ಪ್ರಿಯೇ ನಿನ್ನ ಪಂಥವನ್ನು ಬಿಡೋದಲ್ಲವೇ? ಈ ಸಮಯದಲ್ಲಿ ನಿನ್ನ ಮಾತು ಮಾತ್ರ ಕೇಳಲಾಗಲ್ಲ ಮನೋಹರ. ಯುದ್ಧ ಮಾಡುವ ವಯಸ್ಸು ನಿನ್ನದಲ್ಲ. ಮತ್ತೆ ಯಾವ ವಯಸ್ಸಿರುವುದಲ್ಲ ಸುಂದರಿ. ಹೇಳುವನ ಕೇಳು. ಅದೇನು ಸವಿಸ್ತಾರವಾಗಿ ಹೇಳು. ಹಿನಿಯ ಕೇಳೋ ವಿಷಯ ಪ್ರೀತಿಯ ಸತಿಯ ಬೇಟಿಯ ನುಡಿಯ ಧಿಕ್ಕಾರ ಮಾಡುವೆಯ. ಹಿನಿಯ ಕೇಳೋ ವಿಷಯ ಹಿನಿಯ ಕೇಳೋ ಪ್ರಾಣೇಶ್ವರ ಸಮರಕ್ಕೆ ಹೋಗುವ ತಕ್ಕ ನಡತೆ ಇಲ್ಲಂದು ಹೇಳಿದ್ರೆ ಯಾತಕ್ಕೆ ಬಂದೆಂದು ಕೇಳ್ತಿರುವಿಯ? ಸಹಜವಾಗಿ ಕೇಳವರ ನೀನು ಗುಣದೊಳಗೆ ತೆರಳವತ್ತಕ್ಕಾಗಲವಡೆ. ಸುಂದರ ಸುಂದರಿ ನಿನ್ನ ಅರ್ಧ ದೇಹಕ್ಕೆ ನಾನು ಬಾಧ್ಯವಾದ ಕಾರಣ ಸರ್ವ ವಿಚಾರವು ಎನ್ನ ಮುಂದೆ ತಿಳಿಸಬೇಕು. ಪ್ರಿಯಾ ಪ್ರಿಯಾ ಸುಂದರಿ ಶತ್ರುಬಲವೊಮ್ಮೆ ಜಯಿಸಿ ಹಿಂದೆ ತಿರುಗಿ ಬರಲಾರೆ ಪತಿದೇವ. นิ ಜವಂತೆ ತಿಳಿದುಕೋ ಸತ್ಯವಾಕ್ಯವ. ಸತ್ಯವಾಕ್ಯವ. เฮ้ย เฮ้ย  เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย เฮ้ย ನಿಜವಂತೆ ತಿಳಿದುಕೋ ಸತ್ಯವಾಕ್ಯವ.
ಹೇ ಚಿತ್ತದೊಲ್ಲವಿಯಾದ ಭಕ್ತರೇ, ಶತ್ರು ಬಲವನ್ನು ಜಯಿಸಿ ಮತ್ತೆ ಜನಗ ಬರಲಾಗದ ನನಗೆ ಅತ್ಯಂತ ದಾರ ಬೆಳೆದಳು. ಅಥವಾ ನಿನಗೇನಾದರೂ ಭೂತ ಭವಿಷ್ಯ ವರ್ತಮಾನವೇನಾದರೂ ಗೊತ್ತಿದ್ದರೆ ಎನ್ನ ಮುಂದೆ ಬೆತ್ತರಿಸು. ಇದೇ ಉತ್ತರೆ ದೇವತೆಗೆ ದತ್ತ ಮಾಡಿ ಅವರ ಕಂಟಕ ಸೋತ್ರ ಮಾರ್ಚಬದವರ ಅರ್ಥವನ್ನು ಗೊತ್ತಿಲ್ಲದೆ ಎನ್ನ ಮುಂದೆ ಮಾತನಾಡುವಿಯಾ? ಇದೇ ಮತ್ಗಜಗಾಮನೆ ಜಗತ್ತನ್ನ ತಲೆ ಕೆಳಗೆ ಮಾಡುವ ಕರೆ ಪಟೋತ್ತವರನ್ನು ಗೊತ್ತಿಲ್ಲದೆ ಎನ್ನು ಮುಂದೆ ಮಾತನಾಡುವಿಯಾ? ಇಲ್ಲೇ ಉತ್ತರೆ ಎಂದಕ್ಕೆ ವತ್ರ ಗೋಕರ್ಣದರ ನೆಮ್ಮಣ್ಣನೆಂಬ ವತ್ರ ಬೋಪನ ಛತ್ರ ಬಲವನ್ನು ನೋಡಿ ಹಿಡಿದಂತೆ ನಗರಕ್ಕದಾರ ಅವರತೆಯನ್ನು ತಿಳಿದುಕೊಂಡಿರಾರಿ ಇಡೀ ನಿನ್ನ ಆವೇಶ ಆ ಕರ್ಣ ದ್ರೋಣರ ಮುಂದೆ ಏನು ನಡೆಯಲಾಗದು. ಮಾತನಾಡಿದರೆ ಯುದ್ಧ ಮಾತನ್ನ ಹೇಳ್ತಾರೆ. ಏನು ಸುಂದರಿ, ನಿನ್ನ ಚಿಕ್ಕವನಲ್ಲವೇ? ಚಿಕ್ಕ ಯುದ್ಧ ಮಾಡಕ್ಕೆ ಚಿಕ್ಕ ವಯಸ್ಸರ ಖರೀರದಲ್ಲ ಸುಂದರಿ. ಹೇಳುವ ಕೇಳು. ಯುದ್ಧ ಮಾಡಬೇಕೆ ಎಂಬ ಎಲ್ಲ ರಕ್ತದ ಅಂಬರ ಸುತ್ತರದ ಸುಂದರಿ. ಆದ್ರೆ ಹೇಳುವನ ಕೇಳು. ಅದೇನು ಸವಿಸ್ತಾರವಾಗಿ ಒಲವಿನ ನಮ್ಮ ಪಿತನ ಪರಾಕ್ರಮಕ್ಕೆ ಮೆಚ್ಚಿ ನನ್ನನ್ನು ಕೊಟ್ಟು ನನಗೆ ಮದುವೆಯನ್ನು ಮಾಡಿರುವನು. ಈ ಮದುವೆ ಆದರೆ ಈಗ ಏನಾಗುತ್ತದೆ ಸುಂದರಿ? ಈಗ ನನ್ನನ್ನು ಮರೆತು ಸಮರಕ್ಕೆ ಹೋಗುವುದು ನನಗೆ ತಕ್ಕ ನಡತೆಯಲ್ಲ. ಅದು ಏತಕ್ಕೆ ನಡತೆಯಲ್ಲ ಸುಂದರಿ? ಹೆಂದಕ್ಕೆ ರತಿಯ ಮಾತು ಮೀರುವವನ ಮನ್ಮಥನೋ ಅವರನ ನೇತ್ರಕ್ಕೆ ಭಸ್ಮಕೃತನಾದನಂತೆ. ಸತಿಯಾದ ಎನ್ನ ಮಾತನ್ನು ಮೀರಬೇಡ ಪ್ರಾಣೇಶ, ಬಿಟ್ಟು ಬಿಡ ನನ್ನ ಮನದ ಆವೇಶ. ಭೀಮ ರೆಡಿ ಇರ್ಬೇಕಪ್ಪ. ಭೀಮ ಏನೇ ಜಡದ ನೇತ್ರಿಯೇ, ಜಡದ ಜನ ಬಡದ ಮನ್ಮಥನ ತನ್ನ ಜಡ ಹಸ್ತ ತನ್ನ ಮೊಡಲ ವಿರಸ ಕಾಲ ಮಾಡುವನಂದ ಹೋದರೆ ಹರನ ಉರಿಗಣ್ಣಿನಲ್ಲಿ ಸುಟ್ಟು ಭಸ್ಮ ಕುತ್ತಲಾದಂದು ಹೇಳುವೆಯಲ್ಲ. ಮನ್ಮಥನೊಬ್ಬ ನಡೆದರೆ ಸಮಸ್ತ ದೇವತ ನಿಖರಕ್ಕೆ ತಾರಕನ ಬಾದಿಯ ಬತಪ್ಪಿಸಿ ಗಿರಿಜಾ ದೇವಿಗೂ ಪರಮೇಶ್ವರನಿಗೂ ಪಾಣಿಗ್ರಹಣ ಮಾಡಿ ಸವನ ಜನ್ಮಂ ಸಫಲ್ಯ ಮಾಡಿಕೊಂಡನು. ಕಾಂತೆ ಎಂದನ ದಿನ ಕಂಡನ ದಳ ಕೊರಮಂಡಲೇಶನ ದಂಡಿಯಳ ಬದ ಬಲ ದಂಡರಾದ ಕನ್ನ ತೋಣಾದಿಗಳ ಸುಂಡಲ ತರ ಸಮದಕ್ಕೆ ಗಂಡ ಬೇರಂಡ ನೆನೆಸಿದತ್ತಡ ತತ್ವಪತ್ರ ತರ ಮಾದ ಪಾದು ಪದತ್ವ ಪಡೆದ ಅರ್ಜುನನ ಅರ್ಥಾಂಗಿಯಾದ ಸುಪತ್ರಿ ಗರ್ಭದಲ್ಲಿ ಹುಟ್ಟಿ ಸಾರ್ಥಕವೇನು ರಮಣಿ ಅಭಿಮಾನ್ಯವನ ಮೋಹನರಾಣಿ. ಅದೇನು ಸವಿಸ್ತಾರವಾಗಿ ಹೇಳು. ನಲ್ಲೇ ಹೇಳುವನ ಕೇಳು. ಅದೇನು ಚೆನ್ನಾಗಿ ಹೇಳು. ಎಂತ ಪಂತ ಏಕೆ ನಿನಗೆ ಕಾಂತ ಏಕೆ ನಿನಗೆ ಸುಂದರ ಸುಂದರ ಹೇಳಲೆ
ಅದೇನು ಚೆನ್ನಾಗಿ ಹೇಳು. ಇಂಥ ಪಂಥ ಇಂಥ ಪಂಥ ಇಂಥ ಪಂಥ ಏಕೆ ನಿನಗೆ? ಕಾಂತ ಇಂಥ ಪಂಥ ಏಕೆ ನಿನಗೆ? ಕಮ್ಮಲಗಿಂತ ಇಂಥ ಪಂಥ ಇಂಥ ಪಂಥ ಇಂಥ ಪಂಥ ಹೇಗೆ ನಿನಗೆ? ಕಾಂತ ಇಂಥ ಪಂಥ ಹೇಗೆ? ನಿನ್ನ ಜನಕರ ಜನರೇ ಬಲಾತ್ಕರ ದೊರೆಯಲ ವೈಯ ಗೆದ್ದ ಬರೋ. ಸಮರದ ರಾಜಯ ಮರೆಮಾಡಾಗಿಲ್ಲ, ಸಮರದ ರಾಜಯ ಮರೆಮಾಡಾಗಿಲ್ಲ, ಬೇರೆಯವರ ಇಂಥ ಪಂಥ ಇಂಥ ಪಂಥ ಇಂಥ ಪಂಥ ಹೇಗೆ ನಿನಗೆ? ರಮಣ, ಹೇ ಹೇ ಸುಂದರಿ, ಸಮರಂಗದ ವಿಚಾರ ನಿಮ್ಮ ಚೆರೆಕರಿಗೊತ್ತು ನಿನಗಲ್ಲ. ಸುಂದರ, ಸುಂದರ ರಣರಂಗಕ್ಕೆ ಹೋಗಿ ಹಿಂದೆ ತಿರುಗಿ ಬಂದರಂತೂ ಒಳಿತವಾಯಿತು. ಎಲ್ಲವಾದರೆ ನಮ್ಮ ಜೀವನವೇ ದುಃಖ. ಚಿಕ್ಕತನದಲ್ಲಿ ಸಮರಕ್ಕೆ ಹೋಗೋದು ತಕ್ಕ ನಡತೆಯಲ್ಲ ಕಾಂತ ಗುಣವಂತ. ಹಾ ಹೇ ನೀರದಾಕ್ಷಿಯೇ, ಘೋರ ದಂಡನಾದ ಸೌರ ಪದ್ಮ ತಾರಕಾದಗ ಸಂವರಿಸಿದ ಆರಮಗದ ಬೋರ ಷಣ್ಮಕರನದ ಬೋರತನದ ಸಂಹಾರ ಮಾಡಲೇ. ಕುಟಿಲ ಮತ್ತು ಯುದ್ಧನಾದ ಕೌರವನ ಕಟಕ ಪಕ್ಕು ಎನ್ನ ಬದವನ ಪದ ಕೋಮದಿಂದ ಕಟ್ಕಳದ ಪಲ್ಗಡದ ಚಿಟ್ಟಿಲದ ಕುರುಪನಾದ ಒಮ್ಮಗದು ಕರಿಪಟೋತ್ತಮನ್ನು ಗೊತ್ತಿರದೆ ಇನ್ನು ಮುಂದೆ ಮಾತನಾಡುವೆಯಾ? ಏ ಉತ್ತರೇ, ಕರಿಪಟೋತ್ತಮನಂದ ಕೀರ್ಥಾಂಗನ ನಟನ ಮಾಡು ಸುಬಡನಿಗೆ ಏನು ಮಾತನಾಡುವೆ? ದೆಟ್ಟತನದಂದ ಯೋಧನಿಗೆ ಪಟ್ಟ ಗಟ್ಟ ದತ್ತಡ ಜಗಜ್ಜಟ್ಟ ಬೇರೆ ರಸಗಟ್ಟ ಪಾರ್ಥನ ಮಗನಾಗಿ ಹುಟ್ಟಬೇಕೆತ್ತಕ್ಕೆ ಉತ್ಕೃಷ್ಟ ಕೋಪವರಿ ಎತ್ತ ಸರಿಯ ನಾರಿ ಇಡೀ ನಿನ್ನ ಮಂದಿರಕ್ಕೆ ದಾರಿ. ಉದಯೇಶ್ವರ, ಏ ಉದಯವಂದನೆ, ಹೇಳುವಿನ ಕೇಳು. ಅದೇನು ಸವಿಸ್ತಾರವಾಗಿ ಹೇಳು. ಭೂಲೋಕದ ಮಹಾವೀರ ಭಾರತದ ದುರದೂರ ಸುಂದರ ಪ್ರಿಯಕರ ತಿಳಿಸು ಪಯಣದ ವಿವರ. ಸಾಗರೇ
ಮೋಹನ ಚಂದಿರ. ಹೇ ಚಂದರೆ ಕಾಂತ, ಕಾಂತೆ ಚಂದ್ರನನ್ನು ಆಶ್ರಯಿಸಿದ ಚಕೋರ ಪಕ್ಷಿಯಂತೆ ಹಾ ನಾವು ತಮ್ಮನ್ನು ಆಶ್ರಯಿಸಿ ಬಂದಿರುವೆವಲ್ಲವೇ? ಇಲ್ಲವಲ್ಲವೇ ಸುಂದರೇ? ಕಾಂತ, ಕಾಂತೆ ಅಷ್ಟರೋಳು ಎಮ್ಮ ಮೇಲೆ ಕಲ್ಲು ಮನಸ್ಸು ಮಾಡಿ ಹೇಳದೆ ಕೇಳದೆ ಹೋಗುವುದು ತಕ್ಕ ನಡತೆಯಲ್ಲ. ಕಾಂತ ಗುಣವಂತ. ಹೇ ಸುಂದರೇ ಹೇ ಪದ್ಮಾಕ್ಷಿಯೇ ಪ್ರಾಣಪತಿಯೇ, ಬಟ್ಟೆಗಳಂಬ ಯಾವತ್ತ ವೈರಿಗಳ ಗರ್ಭಾಪ್ತಿಗಳ ಗದ್ದಲಕ ವಂಟರೌತ ನಾಗ್ಯತನಾಗ ಸೌವತ್ತನೆಯನ ಕೈಯತ್ತ ಭಾಗವತನದರೆ ಅಂದಗೇನೆ ಹೇಳಿದೆ. ಹೇ ಸುಂದರೇ ಸುಂದರ ಬಾಪು ಬಾಪು ರಘು ಮಂಡಲಾದಿ ಪರಕುರ ಮಂಡಲೇಶನ ದಂಡಿಗಳ ಗಾಂಡಿಗ ಸಂಭವರಿಗೆ ಸಮದಂಡಿಯಾಗಿ ನೆಲ್ಲವ ಗಂಧ ಕಲೆಗಳೆಲ್ಲ ಬಂದು ಮಂಡಲನ ಬೆರ್ರನ ಬಿರಿವಂತ ಡಂಗೂರ ಮಡಿಸವರವೇ. ಕದರ ಪ್ರಸಿದ್ಧರಾದ ನಕುಲ ಸಹದೇವರ ಕೈಗೊಂದ ಶರವ ಮದ ಮಕರಾದ ಸದನಕ್ಕೆ ಬೇಗನೆ. ಕಾಂತ, ಪ್ರಿಯ, ಪ್ರಿಯೇ ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ? ಕೌರವ ಕನ್ನ ಕೊಂಡಿಗಳ ಪಂಥವನ್ನು ತೊಟ್ಟು ಹೋಗುವನಲ್ಲಿ ಕರ್ಣ ದ್ರೋಣನನ್ನು ಜಯಿಸುವೆಯಾ? ಸಹಜವಾಗಿ ಜಯಿಸಿ ದ್ರೋಣನಿಗೆ ಪಂಚಾಂಗದ ಗಂಟನ ಕಟ್ಟು ಬರವನಲ್ಲೇ. ಪ್ರಾಣೇಶ್ವರ, ಪ್ರಾಣೇಶ್ವರ ಹೇಳುವೆನ ಕೇಳು. ಅದೇನು ಸವಿಸ್ತಾರವಾಗಿ ಹೇಳು. ನಿನ್ನ ಪಂಥವ ಬಿಡುಮನದಿನಿಯ ಎನ್ನ ಕೈ ಹಿರಿರಮ ಕಲ್ಲರೊಡೆಯ ಪ್ರಿಯ ಸತಿಯ ಈತ ನುಡಿಯ ಪ್ರಿಯ ಸತಿಯ ಈತ ನುಡಿಯ ಮನದಿನಿಯ ನಿನ್ನ ಪಂಥವ ಬಿಡುಮನದಿನಿಯ ಎನ್ನ ಕೈ ಹಿರಿರಮ ಕಲ್ಲರೊಡೆಯ. ನಿನ್ನ ಪಂಥವ ಬಿಡು ಮನದಿನಿಯ ಎನ್ನ ಕೈ ಹಿರಿದ ಮಾಂಗಲ್ಯದೊಡೆಯ. ಅಹೋ ಪ್ರಾಣೇಶ್ವರ, ಕಾಂತ, ಶರಶಂಕುಲ ಪ್ರವೀಣನಾಗಿ ಒಮ್ಮಿಂದೊಮ್ಮೆಲೆ ಹೇಳದ ಕೇಳದೆ ಕರ್ಣ ದ್ರೋಣರೊಂದಿಗೆ ಪಂಥವನ್ನು ತೊಟ್ಟು ಹೋದರೆ ನಮ್ಮ ಗತಿಯೇನು ಪ್ರಿಯ? ನೀನೇ ನಮ್ಮಿಬ್ಬರಿಗೆ ಆಶ್ರಯ. ಹೇ ಕಮಲಾಕ್ಷಿಯೇ ಕಾಂತ, ರೌತನಾಗ್ಯತನಾಗ ಮಕ್ಕಳದೊಳವೇರ ಕಂಕಣವ ತೆರೆದ ಕಂಪಮಾನವಾಗುವಂತ ಧನುಷ್ಠೇಕರ ಮಗೈದ ಬೋಕನರಣ ಮಕ್ಕಳಿಗೆ ತಡೆಯ ಹೋಗುವುದವದರೆ ಕೌರವರ ಬೆಂಕವನ್ನು ಮುರಿದು ಬರುವೆ. ಆಹಾ, ಹೇ ಕನಕಾಂಗೆ, ಪ್ರಾಣೇಶ್ವರ, ಶೋಣಿಪನ ಬಲಕ್ಕೆ ಸೇನ ದಕ್ಷನಾದ ದ್ರೋಣನಿಗೆನ್ನ ಬುಧಬಲ ತಾಣವನ್ನು ತೋರಿಸಿ ಮೇಲಾದವರ ಪ್ರಾಣವನ್ನು ಹಿಡಿಸಿ ಯಮನಾನದ ಹಾಗೆಯನ್ನು ತೋರಿಸಿ ಬರುವೆ. ಏ ಸುಂದರೇ, ಸುಂದರ, ಎಂಬೇಡೆಗಳಾದ ಕುರುಕುಲ ಅಂಬುದಿಯ ಕುಂಭೋತ್ತಮ್ಮವರೆನಿಸಿದತ್ತಳ ಭಯ ಮಾರಿಗೆ ಭೌತನಂದನಿಸಿ ಸಾರ್ಥಕವೇನ ರಾಣಿ ಕಲಿಕಿರವಾಣೆ
ಕಾಂತ, ಏ ಸುಂದರಿ, ನಿನ್ನ ತಂದೆ ಇಲ್ಲದ ಸಮಯದಲ್ಲಿ ನೀನು ಈ ರೀತಿ ಪಂಥವನ್ನು ತೊಟ್ಟು ಹೋಗುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ. ಎನ್ನ ಜನಕರ ಇಲ್ಲದ ಸಮಯದಲ್ಲಿ ನಾನೇ ಮುಂದರಿದವನ ಸುಂದರಿ. ಕಾಂತ, ಕಾಂತೆ, ಹೇಳುವೆನು ಕೇಳು. ಅದೇ ಸವಿಸ್ತಾರವಾಗಿ ಹೇಳು. ಕೇಳುವೆಯಾ? ಚೆನ್ನಾಗಿ ಹೇಳು. ಪಾರ್ಥನ ಕುವರ ರಣವೀರ, ಪಂಥವ ಬಿಡು ನೀ ಪರಮೇಶ್ವರ, ಸುಂದರನೇ ಬಹುಚಂದಿರನೇ, ಸುಂದರನೇ ನೀನವನೇ. ಚಿತ್ತತನದಲ್ಲಿ ದುರಕ್ಕೆ ಹೋಗುವುದು ಪಂಥ ನಡತೆಯಲ್ಲ, ಚಕ್ರಬಿಂಬ ರಚಿಸಿ ಹತಾಳ, ಜಗಕ್ಕೆ ಹೋಗನೆ ಮಹನ. ಧನುರ್ವಿದ್ಯೆಯಲ್ಲಿ ಜಾಣ ದುರದಲ್ಲಿ ದ್ರೋಣ. ಆ ದ್ರೋಣನು ಬಹು ಜಾಣನು. ಏನಿದೆ ಸುಂದರಿ? ದ್ರೋಣನು ಬಹು ಜಾಣನು ಎಂದೇ ಹೇಳಿದೆ. ವೀರಾದ ವೀರನ ಮಹಾಪರಾಕ್ರಮನ. ಯಾರು? ವೀರಾದ ವೀರನ ನಿನ್ನ ಪತಿಯ ದೇವ ಕಾಂತ. ಕಾಂತೆ. ಪಾರ್ಥನ ಕುವರರಣವೀರ, ಪಂಥವ ಬಿಡು ನೀ ಪ್ರಾಣೇಶ್ವರ, ಸುಂದರನೇ ಬಹುಚಂದಿರನೇ, ಸುಂದರನೇ ನೀನಂದವನೇ. ಪ್ರಾಣೇಶ್ವರ, ಹೇ, ಹೇ, ಉದಯೇಶ್ವರ. ಕಾಂತ, ಕಾಂತೆ, ತಾವು ಯುದ್ಧಕ್ಕೆ ಹೋಗುವರೆಂಬ ವರ್ತಮಾನವನ್ನು ತಿಳಿದು ಅರಮಂದಿರವನ್ನು ಬಿಟ್ಟು ಬಂದಿರುವೆನು. ಹ. ಮತ್ತಂಗಳೇ ಮಾತನ್ನು ಇಚ್ಛೆ ಇಟ್ಟು ಕೇಳು. ಅದೇನು ಚೆನ್ನಾಗಿ ಹೇಳು. ಕಾಂತ, ಕಾಂತೆ, ಬಾಲ್ಯದಲ್ಲಿ ವಿದ್ಯೆಯನ್ನು ಕಲಿಯಬೇಕು, ಹ. ಯೌವನದಲ್ಲಿ ಧನಾರ್ಜಿತನಾಗಿ ಸುರತಾನಂದವನ್ನು ಪಡೆಯಬೇಕು. ಇದು ಸರ್ವರಿಗೆ ಗೊತ್ತಿರುವುದಲ್ಲ ನನ್ನಲ್ಲಿ. ಕಾಂತ, ನಿನ್ನ ನೀತಿ ನಾನು ಕೇಳುವುದಲ್ಲೇ. ಮುಪ್ಪಿನ ಕಾಲದಲ್ಲಿ ಶಿವ ಪಾರಾಯಣ ಮಾಡಬೇಕು. ಹ. ಇದು ಸರ್ವರಿಗೂ ಅನುಕೂಲವಾದ ಪದ್ಧತಿ. ಕಾಂತ, ತ್ಯಜಿಸು ನಿನ್ನ ಪಂಥ. ಏನೇ ಭೃಂಗವೇಣಿಯೇ, ಕಾಂತ, ಮುಂಗೈ ಒಳಗೆ ಸರಂಗಳ ಮೇಲಿನ ತಂಗಳ ಮಕ್ಕೆ ಹೋಗುವ ಸಮಯದಲ್ಲಿ ಅಂಗಳಿನ ಮಾತಿನಂತೆ ಅಂಗಗಳ ಮನಸ್ಸು ಹೋಗ್ತಾರೆ. ಆಹಾ. ತುಂಗ ವ್ಯಕ್ರಮರಾದ ಕ್ಷತ್ರಿಯ ಧರ್ಮವಲ್ಲ. ಹೌದೇ? ಏ ಕನಕಾಂಗೆ, ಅರ್ಥಪತಿ. ನಿಮ್ಮ ಜನಕನಾದ ಬಲರಾಮದರಿಗೆ ಗೊಲ್ಲರಿಗೆ ಬೇಡದಂತೆ ಪರಬಲವರ ತಲ್ಲಣಿಸುವ ಬಲ್ಲದವರ ಮುಂದೆ ಮೆಲ್ಲನೆ ಸೊಲಿಸುವುದಕ್ಕೆ ಬಂದೇನೆ ಪುಲ್ಲಲೋಚನೆ. ಇಲ್ಲ ಇಲ್ಲ. ಏ ಸುಂದರಿ, ಸುಂದರ, ಹುಟ್ಟುಗಳನ್ನು ಹಾಗೆ ತಕ್ಕ ತಂಗರ ಮಕ್ಕಳಿಸುವಂತೆ ಒಕ್ಕಲರವರಿಂದ ಗುರುಕುಲಾಕ್ರಮಿ ಗ್ರಹಿಸುವಂತೆ ಬೇಡಬೇಡ ನನ್ನ ಮರಳ ಚಿಂತೆ. ಭೀಮ ರೆಡಿ ಆಗಿರ್ಬೇಕು. ಭೀಮ ಸೈಲಾನ್ಸ್. ವಿಜಯಪೇಟೆ ವೀರಸ್ವಾಮಿ ಅವರು ಸರ್ವಸ್ಗೌಡ ಮಾಸ್ಟರ್ಗೆ 200 ರೂಪಾಯಿ, ಹಾಗೂ ತಬಲಾಜಿ ಮಾಸ್ಟರ್ಗೆ 200 ರೂಪಾಯಿ, ನಮ್ಮ ಉಮಾಕನವರಿಗೆ 200 ರೂಪಾಯಿ, ಸುಮಾಕನವರಿಗೆ 200 ರೂಪಾಯಿ, ಹಾಗೂ ಕಮಲಮ್ಮಕ್ಕನವರಿಗೆ 200 ರೂಪಾಯಿ ನೀಡಿರುತ್ತಾರೆ. ಹೇಳಿನ ಕೇಳು. ಅದೇನು ಸವಿಸ್ತಾರವಾಗಿ ಹೇಳು. ಸೌಂದರ್ಯ
ಕಾಂತೆ ಇದು ವಸಂತ ಕಾಲವಲ್ಲವೇ? ಹೌದಲ್ಲವೇ ಸುಂದರಿ? ಪ್ರಿಯಾ ಸುಂದರಿ, ಇಂಥ ವಸಂತ ಕಾಲದಲ್ಲಿ ಸತಿಯರೊಂದಿಗೆ ಅರಮಂದಿರದಲ್ಲಿ ಉಲ್ಲಾಸವಾಗಿ ಕಾಲ ಕಳೆಯುವುದನ್ನು ಬಿಟ್ಟು ಹ ಕರ್ಣ ದ್ರೋಣರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆಂದು ಹೇಳುತ್ತಿವೆಯಲ್ಲ, ಈ ನಿನ್ನ ದಡ್ಡತನಕ್ಕೆ ನಾನು ಎಂದೆಂದೇ ಹೇಳಬೇಕು ಪ್ರಾಣೇಶ? ಬಿಟ್ಟು ಬಿಡು ನಿನ್ನ ಮನದ ಆವೇಶ. ಸುಂದರ ಸುಂದರ ಬಂದೋರ ಬಲಕರ್ಣ ದ್ರೋಣಾದಿಗಳ ಎಂದನ ಜನ ಸಂಧಾನವನ್ನಾರು ಈಜು ಮುಂದರದವರ ಗಂಧರ ಗಂಧರದ ಬಂದರೆ ನಿನಗೆ ಬಂದ ಕೊಂಕತಾವದು. ಸುಂದರಿ, ಉಲ್ಲಕ್ಕಸದ ಭಯಕ್ಕೆಂದಿನಲ್ಲ ಇರುವುದು ಗೊಲ್ಲತೆಯರನ್ನು ಕಾದುಕೊಂಡರುವುದಕ್ಕೆ ನಾನೇನು ಅಲ್ಲ. ಏ ಸುಂದರಿ, ಬಾಪುರ್ಯ ಕುಟರ ಡಿಪುಕುಲ ಕುರ ಕುಟರ ನೆನೆಸಿದೆತ್ತಡದು ಸತ್ತ ಕುಲ ಕುಮಲ ಪ್ರಚಂಡ ಮಾರ್ತಂಡ ಗಂಡಗಳ ಗಾಂಧಿಯ ಸಂಭವರ ನೆನೆಸಿ ಈ ಭೂಮಂಡಲದ ಹುಟ್ಟಬೇಕಕ್ಕೆ ಸುಧತೆ ಮಣಿ ಎಲ್ಲ ಸೌಂದರ್ಯದ ಮಣಿ. ಅಲ್ಲ ನಿನ್ನ ಹಠವನ್ನು ಬಿಡುವುದಿಲ್ಲವೆಂದು ಹೇಳುತ್ತಿರುವೆಯಾ? ಸಹಜವಾಗಿ ಬಿಡುವುದಿಲ್ಲ, ಯುದ್ಧಕ್ಕೆ ಹೋಗುವುದ ನಿಲ್ಲುವುದಿಲ್ಲ. ಇದು ಸರಿಯಲ್ಲ. ಅದೇನಕ್ಕೆ ಸರಿಯಲ್ಲ? ಹೇಳುವಿನ ಕೇಳು. ಸೈಲಾನ್ಸ್. ಸೋಮಲಾಪುರ ಗ್ರಾಮದ ಕೊಲುವಡಪ್ಪನ ಮಗ ಈಶ್ವರಪ್ಪನವರು ಅಭಿಮಾನವನ್ನು ಪಾತ್ರ ಮಾಡಿದಂತವರಿಗೆ 500 ರೂಪಾಯಿ ನೀಡಿರುತ್ತಾರೆ. ಅಹೋ ಕಾಂತ, ಸ್ಫಟಿಕ ಮಳೆಯನ್ನು ಕಲ್ಲೆಂದು ಭಾವಿಸಿದಂತೆ ಏನು ತಿಳಿಯದ ಎನ್ನ ಚಿಕ್ಕಪ್ಪನನ್ನು ಮನ ಬಂದಂತೆ ನಿಂದಿಸುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ. ಮಾರು ರೂಪ ಪಾಂಡವರ ಕುಲದೀಪ. ಕಾಂತೆ ಕಾಂತ, ನಮ್ಮ ತಂದೆಯ ಕರ್ಪರ ತಪ್ಪಗೆ ಅದರ ಅಪ್ತಿಯೊಳಗೆ ತಾತನ ಸೊತ್ತೆಯನ ಎಲ್ಲ ತೆತ್ತೆ ಬಂದೇನೆ ಬುದ್ಧಿಯಿಂದಲೇ ಒಂದು ಹತ್ತಿನ ಮೇಲೆ ಕೋತಗೊಂಡ ಕಂಠ ಯುದ್ಧವನ್ನು ಮಾಡಿದವರಲ್ಲದೆ
ಕಪ್ಪನಿಗೆ ಪಾದ ಪೂಜೆ ಮಾಡುವವರಿಗೆ ಸುಂದರೇ ಏ ಸುಂದರೇ ತಿಳಿದರೆ ಗೊತ್ತಿದ್ದರ ಹೇಳು ಮನದಲ್ಲೇ ಸ್ಮರಿಸುವರು. ಶೋಭಕ ನಮ್ಮ ತಾಮಾಸನನ ಮಧ್ಯ ರೂಪವನ್ನು ತಾಳೆ ಕೊಂಡರವನಲ್ಲದೆ ಚಕ್ರವರ್ತಿಯಲ್ಲವಲ್ಲಿಗೆ ಮೋಸ ಕೊತ್ತದಿಂದ ಪಾತಾಳಕ್ಕೆ ತುಳಿದು ಬಂದಿರವನಲ್ಲದೆ ನಿಮ್ಮ ಜನಕನಾದ ಸಲಿಲಾಕ್ಷನನ್ನು ಬಲತ್ತರೆ ನನ್ನ ಮುಂದೆ ಕಲಿತಿರಗಳೆಂದ ಹೇಳುವನಲ್ಲೇ ನಮ್ಮಪ್ಪನ ಸೈಲೆನ್ಸ್. ಒದ್ದಟ್ಟಿ ಸಿರುವಾರ ಘಾದಲಿಂಗಪ್ಪನವರು ಕರ್ಬೇಸ್ಗೌಡ ಮಾಸ್ಟರ್ಗೆ 200 ರೂಪಾಯಿ ಹಾಗೂ ತಬಲಾಜಿ ನಾಗೇಶ ಅಣ್ಣನವರಿಗೆ 200 ರೂಪಾಯಿ ಹಾಗೂ ವೈಟ್ ಸುಮ್ಮ ಅಕ್ಕನವರಿಗೆ 200 ರೂಪಾಯಿ ಕೊಟ್ಟಿರುತ್ತಾರೆ. ಒದ್ದಟ್ಟಿ ಗಾದಲಿಂಗಪ್ಪ. ಕಾಂಗ್ರೆಸ್ ಮುಖಂಡರಾಗಿರುವಂಥ ಒದ್ದಟ್ಟಿ ಗಾಲಿಂಗಪ್ಪನವರಿಗೆ ಹೃತ್ಪೂರ್ವಕ ನಮಸ್ಕಾರಗಳು. ಒದ್ದಟ್ಟಿ ಗ್ರಾಮದ ಊರಿನ ಪ್ರಮುಖರಾದ ಗಾಲಿಂಗಪ್ಪಣ್ಣನವರಿಗೆ ಹೃತ್ಪೂರ್ವಕ ನಮಸ್ಕಾರಗಳು. ನಮ್ಮ ಮಾವಂದು ಅದಕ್ಕೆ ಸ್ವಲ್ಪ ಕಡಿಮೆ ಆಯ್ತು, ಆದರೂ ಅವ್ರಿಗೆ ನನ್ನ ವಂದನೆಗಳು. ಪ್ರಾಣಪತಿ ತಾಯಿಯಾದರೆ ಕೊಂದ ಮಾಯಕಾರನ ನ್ಯಾಯವನ ಎಲ್ಲಂದ ಸಾರಿಯಲ್ಲ ಮಂದ ಬೇಡ ಬೇಡ ನೀರ ದಾಕ್ಷಣ ಅಂತ ಧೀರನಾಗಿದೆ ತೊಡೆ ಭಯ್ಯ ಅನಂತ ಪಕ್ಕತನದಿಂದ ರಕ್ಕಸರನ್ನ ಮಣ್ಣು ಮಕ್ಕೆ ಸರವನಲ್ಲದೆ ವೈರಿಗಳನ್ನು ಘಟನದೊಳಗೆ ಹೊಡೆದಾಡಿದ್ದಾರೆ. ಬಾಪುರ ಗಗನ ಮಂಡಲದೊಳ ದೇವತೆ ನಿಖರವ ಸಡಗರದಿಂದ ಕೊಂಡಾಡವರಲ್ಲದೆ ರೋಷರತ್ಮನಾಗ ಕುರುಬಲವಲ ನಾಶ ಮಾಡದೆತ್ತೊಡೆ ಈಶನನ್ನು ಒಲಿಸಿದ ಬಾಸು ಬದತ್ತವ ಪಡೆದ ವಾಸುನಂದನಿಗೆ ಬೀಪಸ್ಥನಿಗೆ ಜನಿಸಿ ಅರ್ಥಕವೇನು ನಾರಿ ಇಡೀ ನಿನ್ನ ಮಂದೆ ನಾರಿ ಆಹೋ ಧರ್ಮನಂದನ ಒತ್ತು ಭೀಮನ್ ಕರ್ಕೊಂಬರಿ. ಚಿಕ್ಕವನಂದ ಊಹಿಸದ ಅಕ್ಕರ ಗಂಡನೇ ಮವನತ್ತರ ಸೋಣಿಪನ ಕೌರವನ ಸತಿಮಣಿಯರಿವ ಕೊನೆಗೆ ಒಯ್ಯಿಸಬರವೆ ಎನ್ನ ತಾಣವನ ನೋಡೋ ನನ್ನ ಮನದ ಅನುಮಾನವನ್ನು ಬಿಡು ಎನ್ನಗೆ ನೇಮವನ್ನು ಕೊಡ ಜನಕ ಜಗತ್ತು ವಿಖ್ಯಾತ ಕಾಂತಿ ಕನಕ. ಅಪ್ಪ ಮಗನೇ, ಆಹೋ ತಂದೆ, ಸಮರ್ಥ ನೀನಹುದು ನಿಧಾನಿಸು ನಿಧಾನಿಸು. ಹ ಪವನನು ಜನಾದ ಭೀಮನ ಭೀಕರವೆಲ್ಲ ನಿಲ್ಲಿಸಿದರು. ಸಕಲ ಸಾಧ್ಯಕಾರಿಗಳನ್ನು ಹಿಂದಿರುಗಿಸಿರುವರು. ಪರಬಲವನ್ನು ಜಯಿಸುವ ವೀರಾದಿ ವೀರರೆಲ್ಲ ಮುಖಭಂಗಿತರಾಗಿರುವರು. ಅದಕ್ಕಾಗಿ ನಾನು ಭೋಗವನ ತಂದೆ. ಅಹೋ ಬಾಲಕ, ಅಹೋ ಜನಕ, ನಿನ್ನಿಂದ ಸಾಧ್ಯವಾಗಲರೇನು ಪುತ್ರ ಕೋಮಲಗಾತ್ರ. ಅಹೋ ಜನಕ, ಬಾಲಕ, ಬಂದವರ ಬಲಶ ಬಂದು ಅದ್ಭುತ ಮಾದರಿಯತ್ತವನ್ನ ಜಗತ್ತ ಬರವ ಮತ್ತೆ ಪಾಂಡವನ ಭಕ್ತನಿಗೆ ಇಂತಾಳತ್ತಗೆ ಸುತ್ತವನ್ನು ಹೇಳುವುದಂತೆ ಸಂಪೆಗೆ ಪುಷ್ಪ ಹರಳಿದರೆ ಅದರ ಪರಿಮಳ ಸೇವಿಸುವ ಬೃಂಗಾದಿಗಳಿಗೆಲ್ಲ ಭಕ್ತ ಉಂಟೆ. ಬೃಂಗಾದಿಗಳಿಗೆ ಹರಿಭಟಾದಿಗಳ ಗೆಲದಿರಲಿ ಹನ್ನೊಂದು ಅಕ್ಷಯಿನಿ ಸೈನ್ಯವಲ್ಲ ಏರು ಬರಲಿ. ಜಲನದಿ ಎಂಬ ಕಡಲಿಗೆ ಬಡ ಭಾಗ್ಯ ಎನ್ನಿಸುವ ಹುಡುಗನೆಂಬ ಮನದ ದುಗಡವನ್ನು ಬಡಬಡ ಧರ್ಮ ಭೂಪಾಲ ಶಕಡಿವದಳಿಗೆ ತೋರಿಸಬರವನ್ನ ಕೋಲಾಹಲ. ಎಲ್ಲ ಸಾರಥಿ ಭೂಪತಿ, ಇವನಿಗೆ ಏನು ಹೇಳಲು ಸಮ್ಮತಿ? ಅದೇನು ದೇವ? ಇವನ ಸಮರಂಗದ ಆಸೆಯನ್ನು ಬಿಡಿಸಿ ಇವನಿಗೆ ಭೀಮ ಬೋಧಿಸುವುದಕ್ಕೆ ಎನ್ನ ಒಡ ಹುಟ್ಟಿದ ಅನುಜನಾದ ಭೀಮನಂಬರ 7 ಸಾರಥಿ ಪೋಗನಿ ಜಾಗೃತಿ. ಅದೇ ಪ್ರಕಾರವಾಗಲಿ ದೇವ. ಭೀಮ ಸೈಲೆನ್ಸ್. ನಮೋ ನಮೋ ಜನಕ ನಮೋ ನಮೋ ಜನಕ ಜಗತ್ತ ಲೆಕ್ಕಾಟಕ
ಐಶ್ವರ್ಯ ಮಸ್ತು ಮೇಲೆ ಕೇಳು ಪುತ್ರ ಕೋಮಲ ಗಾತ್ರ ಆಹೋ ಕಂದನ ಶಿಶುವಿನ ಕಂದನದ ಮೇಲೆ ಮಂದಗಿರಿಯಂ ತಂದಿರಿಸಿದ ಹಾಲ್ ಬಂದಿರ ಬಲ ಕರ್ಣ ದ್ರೋಣ ಸಹಿ ದೇವಾದಿಗಳನ್ನು ಮಂದಿರದ ಚಂದವನ್ನಡಿದು ಹಿಂದಿನ ಭೋಗವನ ತಂದೆ ಕೊಲ್ಲುವ ಮಾರಿ ದೇವತೆ ಬಳಿಗೆ ಎಳೆ ಶಿಶುವಿನಂ ಕಳುಹಿಸಿದ ಹಾಲ್ ಕೌರವರೊಡನೆ ಕಾಲಕವನ್ನೆಸುವುದಕ್ಕೆ ಅಸುಳೆ ಹಸಿದವನಿಗೆ ಪಸದರಂತಾಗುವುದು ಅಹೋ ಕಂದ ಅಹೋ ಜನಕ ಪಂಕಜೋದ್ಭವನಿಗರಿಯದ ಪದ್ಮಯೋಹ ಎಂಬ ರಣಾಂಕಡಿಗೆ ಹೋಗುವನಾದರೆ ಆಗದೆ ಎನ್ನ ಮನಸಪ್ಪದ ಬಿಡು ಬಿಡು ಭ್ರಾಂತಿಯನ್ನು ಕುವರ ಅಹೋ ಆತುಲಿತರೆಂಬ ತಿರತರಾತಿಶಯವಯನ್ನ ಮಂದರೋದಸಿದರ ಸಿದ್ಧಪನ ಬಲದರ ನಾನರಿಯದ ಸುಪಟೋತ್ತಮರ ಪ್ರತಿಫಲ ಯಾರ್ಯಾರವರು ಕರ್ಣ ದ್ರೋಣ ಅಶ್ವತ್ಥಾಮಾದಿಗಳಿರೋರು ಕಂದ ಅಶ್ವತ್ಥಾಮ ಕೃಪ ದ್ರೋಣಾದಗಳ ಬ್ರಾಹ್ಮಣ ಭೋಜನ ಪ್ರಿಯರಂಬರಂತೆ ಮೊಟ್ಟಾನ್ನದರ ಮಾತ್ರ ಬಹು ಸೂರರಾಗಿರವರು ಕರ್ಣನೆಂಬ ಕಬ್ಬಲಗರ ನೆತ್ತರ ಬೆಟ್ಟ ಇವ ಕುಲಕಂಡನಾದ ಕೌರವರಲ್ಲಿ ಸೇರಿದ ಅಕ್ಕಣಕ್ಕೆ ಅವನು ಪೌರಸೂರನಾದವನು ಹೇಗೆ ಓ ತಂದೆ ಅಹೋ ತನಯ ಗುರು ಸೈನ್ಯವೆಂಬ ಮೇಘ ಸಂಚಾಯಕ್ಕೆ ಪ್ರಚಂಡ ಮಾರುತರ ನೆನೆಸಿದತ್ತದೆ ಯುದ್ಧದಲ್ಲಿ ಬಂದು ಬರದಿದ್ದರೆ ಗಂಡಗೆಲೆ ಗಾಂಡಿಗೆ ಬಂದ ಥೂ ರಂಡ ಬಲದವನನ್ನು ಮುಖಮಂಡಲವನ್ನು ನೋಡಿ ಥಂಡಿಸಿ ಮುಖಮಂಡಲವನ್ನು ನೋಡುವನೇ ಖಂಡಿತವಾಗಿ ಎನ್ನಗೊಂದು ಅಪ್ಪನ ಕೊಟ್ಟು ಕಳಿಸುವವರು ಹೋದರ ತುಲದ ಮಾತು ಬೇಕರ ಎಲ್ಲ ನಿನಗೆ ಸಮರಂಗದ ಸಲ್ಲದ ಕಂದ ಅದು ಯಾತಕ್ಕೆ ಸಲ್ಲದೋ ಜನಕ ಯಾರಿಗೂ ಸಾಧ್ಯವಾಗದಂತೆ ದ್ರೋಣನ ಚಕ್ರಬಿಂಬವನ್ನು ರಚಿಸಿರುವನಾದನೆ ಚಕ್ರಬಿಂಬವನ್ನ ಬೇಡ ಪಂಚಾಂಗದ ಪಟ್ಟವನ್ನು ಕಟ್ಟಿ ಕಳಿಸರು ಅಮ್ಮಯ್ಯ ಮೇಲೆ ಬಲಶಾಲಿಯಾದ ಕರ್ಣನಿರುವನು ಕುಮಾರ ನಮ್ಮ ಕಪ್ಪಲಿಗನಿಗೆ ಮೊಪ್ಪೆ ಬಿಡಿಸಿ ಮೀನುಗಳನ್ನು ಕಪ್ಪಿ ಕಳಿಸರು ಅಪ್ಪಯ್ಯ ಬಾಲ್ಯಾವಸ್ಥೆಯಲ್ಲಿ ಅಷ್ಟೊಂದು ಬಲೆಯಲ್ಲಿರುವುದು ಬಾಲಕ ನನಗಂತೂ ಬಾಲ್ಯಸ್ಥೆಯೂ ಸರಿ ಎನ್ನ ಕರದಳ ಮೆರೆಯುವ ಶಸ್ತ್ರಗಳಿಗೆ ಬಾಲತ್ತಿರುವುದನ್ನು ಅಪ್ಪಯ್ಯ ಬಲ ಬಲ ಅಭಿಮನ್ಯು ನಿನ್ನ ಬಲ ಪರಾಕ್ರಮವಾಗಿರಲು ಅದಿಯಾಗ ತಂದೆ ಕುಂಬಿನಿಯದರನಾದ ಆದಿಶೇಷನ ಮುಖದಾಗ್ರದೊಳಡಗಿದ್ದ ಮಾಣಿಕ್ಯವನ್ನು ಭೇದಿಸುವ ಭುಜಬಲ ದಂಡನಿಗೆ ಹಿಂದಿನ ಯುದ್ಧದಲ್ಲಿ ಅಪಜಯ ಹೊಂದಿರುವುದಲ್ಲ ಹಿಂದಕ್ಕೆ ಆಡಂಬರನಾದ ಇಡಂಬನ ಡಿಂಬವನ್ನು ಗುಂಬಿನಿಗೆ ಗುರುಳಿಸಿದನು ಸಿಂಹತ್ ಕಾಮಿನಂದು ಬರೆದು ಹೌದೇನ ತಂದೆ ಅಹೋ ತನಯನೇ ಜನಕ ಆರ್ಯ ಆಗ್ನೆಯಿಂದ ಜರಾಸಂದನೆಂಬ ದುರಾತ್ಮನನ್ನು ಈ ದವಾದಳಕ್ಕೆ ಈಡಾಡಿದನು ಅಂಬಿನಿಂದ ಮೇಲ್ದುಮಿಕಿ ಬಂದ ಕಿಮ್ಮರನೆಂಬ ರಕ್ಕಸನ ನಿರ್ಮೂಲ ಮಾಡಿದನು ಇದು ಅಲ್ಲದ ಮಲ್ಲಿದದ ಜಟ್ ನೀಚನಾದ ಕೀಚಕನ ಪ್ರಾಚೀನ ಒಮ್ಮಗಿಸಿದನು ಇದು ಹಲ್ಲದ ಮಲ್ಲದ ಬಟ್ಟೆ ಮಲ್ಲ ಜಟ್ಟಿಗಳನ್ನು ಕೊಂಡನು ಕಲಿಭೀಮನಂದ ಮರೆದನು ಹಾದಿನ ಇಂದಿನ ಪದ್ಮಯೋ ಎಂಪಕ್ಕು ಭೇದಿಸಲು ನಿನಗೆ ಅಸಾಧ್ಯವಾಗಿರುವುದು ತತ್ಕಾರಣ ಪ್ರೇಮದಿಂದ ನೇಮವನ್ನು ಕೊಡಲಾರನು ಕುಮಾರ ಆಹೋ ಜನಕ ಕುಟಿಲ ಮತಿ ಯುದ್ಧನಾದ ಕುರು ಕಟಕ ಬಂಬ ಸುಮಧರ ರವನಂದರ
ಸಾದೇವ ಉರುಕದ ರಾಜ ಜನಕರೇ, ತರುಳನಿಗೆ ಬರದಿದ್ದ ನಿಯಮವನ್ನು ದಯಪಾಲಿಸಿರಿ. ಅಹೋ ಬಾಲಕ, ಅರವಿಂದ ಭವ ಪುರಂದ ರಾಜಸುರವತ್ತವೆಯನ್ನ ಉರುತರ ದುರವನ್ನು ಮೇಲ್ಭಾಗದೊಳ ನಿಂತು ನೋಡಲೇ ಅಪರಿಮಿತ ರಿಪಗಳನ್ನು ಊರಿಸಿ ವಿಪರೀತ ಕಾಳಗ ಮಾಡುವ ಸಮಯದ ಅವರಿಗೆ ಪೌರಕರಿಸಿವೆ. ಬರುವರನ್ನದ ಅರ್ಜುನನ ಮಾಧವನ ಕಾಳಗಕ್ಕೆ ಅನುವಾದರೆ ಅವರ ಪರಕ್ರಾಣವನ್ನು ನಿಲ್ಲಿಸವನ ಸತ್ಯ ಸಂದನಾದ ಧರ್ಮ ಭೂಪಾಲ ಒತ್ತು ನೂಕದೆ ಎನ್ನದಂತ ಅಪ್ಪನ ಕಟ್ಟಿ ಕಳಿಸೋ ಧರ್ಮನಂದನ ಬಿಡುಗಡಿನ ಮಹಾದೇವಚನ. ಅಹೋ ಕುಮಾರ, ಅಹೋ ತಂದೆ, ನಾನು ಎಷ್ಟು ವಿಧವಾಗಿ ಬುದ್ಧಿಯನ್ನು ಹೇಳಿದರೆ ಒಂದೇ ಹಠವನ್ನು ಹಿಡಿದಿರುವೆ. ಸಹಜವಾಗಿ ಹೋಗವನ ಅಪ್ಪಯ್ಯ. ಹಾಗಾದರೆ ಹೇಳುವೆನು ಕೇಳು. ಅದೇನು ಸಂಸ್ಕಾರವಾಗಿ ಹೇಳು ತಂದೆ. ಅಹೋ ಪಾರ್ಥ ಸಂಭವನಾದ ಅಭಿಮನ್ಯುವೇ, ಜನಕನಾದ ಧರ್ಮನಂದನ, ಪದ್ಮವ್ಯೂಹವೆಂಬ ಯುದ್ಧ ಮಂಡಲದರಿಗೆ ಹೋಗದೆಂದು ತದ್ಬುದ್ಧಿಯಂಪೇಳಿದರೆ ನಿನ್ನ ಮನೋನಿರ್ಧಾರವಾಗಲರಿಯದು. ಹೌದೇನು ಅಪ್ಪಯ್ಯ? ಅಹೋ ಕಂದ ಜನಕ, ನಿನ್ನಿಚ್ಛೆಯಂತೆ ನೇಮವನ್ನು ಕೊಡುವೆನು, ಹಿಡಿ. ನಿನ್ನ ಇಷ್ಟದಂತಾಗಲಿ ಜನಕ. ಹೆಚ್ಚಿನ ಶರಸಂಗಳ ಕೊಚ್ಚುವ ಪರಬಲವು ಕೊಚ್ಚುವ ಸಮಯದಲ್ಲಿ ನೀನು ಎಚ್ಚರದಿಂದ ಕಾದಾಡ ನಡಿ. ನಕುಲ ಸಹದೇವ ಭೀಮಾದಿಗಳನ್ನು ಬರುವೆ ನಾ ಜೊತೆಗೂಡಿ. ಶಕಟ ವ್ಯೂಹದೊಳಗೆ ಜಯಶ್ರೀಯನ್ನು ಬಂದಿ ಬಾರೈ ಪುತ್ರ, ಜಯವಾಗಲಿ ನಿನ್ಗೆ ಸರ್ವತ್ರ. ಉರುತರ ದುಡಮತಿಯುತನಾದವರು ಕೋದರಾಯ ಧರ್ಮಜನ ಅಡ್ಡಯಾಯದೋ ಎನ್ನ ಮನದತ್ತ ಕೈಗೊಂಡದ ನಿನ್ನ ದಯವಂದರೆ ಸೌರ್ಯದಗ್ರ ವಿಗ್ರಹನಾದ ಅಭಿಮಾನನೇ ವ್ಯಾಘ್ರದಂಡ ಒಗ್ಗಡೆ ಶುದ್ಧ ಶೀಘ್ರದೆಂಪಾಗಿ ಕಾರಾಗ್ರದಾಳ ಬಾರ ಗರ್ಭ ಗೌರ ಗಣಗಳಿಂದ ತೆಗಿಸಿ ಬಾವೆಗನ ದಿಗ್ಗ ಜಂಗಳಕ್ಕೆ ಉಡುಕು ಒಂದ ಯಗ್ಗಾಲಿ ಎರವದಿಂದ ರಣದೇವಿಯ ಸಂಭೂತನಾದ ವಿಜಯಾಂಗಣಿಯ ಪಾಣಿ ಗ್ರಹಣ ಮಾಡಿಕೊಂಡು ಬಾರೆಂದು ನನಗೆ ಆಶೀರ್ವಾದವನ್ನು ಮಾಡುವನ ಪಾರ್ಥ ಸಂಭವನೇ. ನಿನ್ನ ಬೆಂಬಲವಾಗಿ ನಾಮರನ್ನು ಸಂಗ್ರಾಮಕ್ಕೆ ಬೇಗನ ಆಗಲಿ ಜನಕ ಜಗತ್ತದ ಕನಕ. ಅಹೋ ಕಂದ, ಎಲ್ಲಾರನ್ನ ಕೇಳ್ಕೇಳಪ್ಪ, ಮಾತೈತಂತೆ ಕೇಳ್ಕೇಳ್ಸ ಎಲ್ಲಾರನ್ನ. ಆಹೋ ಜನನೇ ಕಂದ, ಎನ್ನ ಜನಕರಾದ ಧರ್ಮ ಭೀಮಾದಿಗಳ ಎನ್ನಗೆ ಮಾದಾಜ್ಞೆಯ ಮಾಡಿದರೋ ಎನ್ನ ಮನದೆಚ್ಚ ಕೈಗೊಡದು ನಿನ್ನ ದಯವನ್ನೆತ್ತರೆ. ವೀರ ಮಾತೆ ಎಂಬ ಭಾವನ್ನು ವಹಿಸಿ ವೈರಿಗಳನ್ನು ಜಯಿಸಿ ಬಾ ಎಂದು ಎನ್ನಗೆ ಆಚರಣೆ ಮಾಡು ಅಭಯ ಕೊಡು ಎನಗೆ ಅಭಯ. ಕಂದ ಜನನೇ ಹೇಳುವೆನು ಕೇಳು. ಅದೇನು ಸವಿಸ್ತಾರವಾಗಿ ಹೇಳ ಮಾತೆ. ಮಗುವೆ ವಿಮಲ ಕುಲ ಬಾಲ ರವಿ ಪರಾಕ್ರಮಿ ಸಮರಕ್ಕೆ ಹೋಗು ಪರಾಕ್ರಮಿ ಸಮರಕ್ಕೆ ಹೋಗು ಪರಾಕ್ರಮಿ. ಮಗುವೆ ವಿಮಲ ಕುಲ ಬಾಲ ರವಿ ಹೋಗು ಪರಾಕ್ರಮಿ ಸಮರಕ್ಕೆ ಹೋಗು ಪರಾಕ್ರಮಿ.
ಸಮರಕ್ಕೆ ಹೋಗು ಪರಾಕ್ರಮಿ ಮಗುವೆ ವಿಮಲ ಕುಲ ಬಾಲ ರವಿ ಹೋಗು ಪರಾಕ್ರಮಿ ಸಮರಕ್ಕೆ ಹೋಗು ಪರಾಕ್ರಮಿ ಮಗನೇ ಕಂದ ಜನನೇ ನಿನಗೆ ಜಯವಾಗಲೆಂದು ಜಯದಾರತಿಯನ್ನು ಬೆಳಗುವೆನು ಹಲೋ ಆ ಪೀಠವನ್ನು ಅಲಂಕರಿಸು ಕೌರವ ಕರ್ಣ ದ್ರೋಣ ಆಗಲಿ ಮಾತೆ ಪರಮ ಪುನಿತೆ ಮೂವರು ಒಂದೇ ಬರ್ಬೇರಿ. ದುರ್ಯೋಧನ ದ್ರೋಣ ದುರ್ಯೋಧನ ಸಂಗರದೇಶೋರರನು ವಂಚಿತರಾಗಲಿ ನಿನ್ನ ಕಂಡ ವೈರಿ ದಿನ ಕೌರವ ಕರ್ಣ ದ್ರೋಣ ಕರ್ಕೊಂಬರಿ. ಚಂದನಗರ ಶಿವನ ದಯದೆ ಜಯವ ವಂದತ ಬಾರುದರಿ ಜಯವ ವಂದತ ಬಾರುದರಿ ಕ್ಷೇಮವಾಗಲಿ ಕಾತನಿರಲಿ ಹೋಗುವುದಕ್ಕೆ ಬೇಗನೆ ಹೋಗುವುದಕ್ಕೆ ಬೇಗ ಒಂದ್ ನಿಮಿಷ ಆಫ್ ಮಾಡೋಣ ಶಿವ.